ಹೊಸ ವಿಡಿಯೋ ಅಪ್ಲೋಡ್ಗಳಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ, ನಮ್ಮ ಕನ್ನಡಿಗರು ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಓಸ್ಮೋಸ್ ಟೆಕ್ನಾಲಜಿಗೆ ಹೊಸದಾಗಿ ಮೆಂಬರ್ ಆದವರಿಗೆ ಒಂದು ಓಸ್ಮೋಸ್ ವೆಬ್ಸೈಟ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ನೋಡಲಿಕ್ಕೆ ಸಾಧ್ಯವಾಗುತ್ತೆ. ಸ್ನೇಹಿತರೆ, ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈಗ ಕೆಳಗೆ ಕಾಣ್ತಾ ಕೆಂಪು ಬಟನ್ ಒತ್ತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ ಆಲ್ ಅಂತ ಕ್ಲಿಕ್ ಮಾಡಿ. ನಿಮಗೆ ಇವತ್ತಿನ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಹಾಗೂ ನಿಮ್ಮ ವಾಟ್ಸಪ್ ಗ್ರೂಪ್ಗೆ ಹೆಚ್ಚೆಚ್ಚು ಗ್ರೂಪ್ಗಳಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಿದ್ದೀನಿ. ಸ್ನೇಹಿತರೆ, ಇವಾಗ ನಾನು ಗೂಗಲ್ ಸರ್ಚ್ ಬಾರ್ದಲ್ಲಿ ಓಸ್ಮೋಸ್ ಅಂತ ಟೈಪ್ ಮಾಡಿ ಸರ್ಚ್ ಮಾಡ್ತಿದ್ದೀನಿ ನೋಡ್ಬೋದು. ಓಸ್ಮೋಸ್ ಅಂತ ಟೈಪ್ ಮಾಡಿ ಸರ್ಚ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ಥರ ಇಂಟರ್ಫೇಸ್ ನಿಮಗೆ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಓಸ್ಮೋಸ್ ಟೆಕ್ನಾಲಜಿ ಪ್ರೈವೇಟ್ ಲಿಮಿಟೆಡ್ ಅಂತ ನಿಮಗೆ ಶೋ ಮಾಡ್ತಿದ್ದ ಹಾಗೆ ಆ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗತ್ತೆ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ಥರ ಇಂಟರ್ಫೇಸ್ ಓಪನ್ ಆಗುತ್ತೆ. ಮೇಲ್ಗಡೆ ಲಾಗಿನ್ ಅಕೌಂಟು, ಕೆಳಗಡೆ ನ್ಯೂ ರಿಜಿಸ್ಟ್ರೇಷನು, ಹಾಗೆ ಶಾಪಿಂಗು. ನಮ್ಮ ಅಕೌಂಟ್ ಮೊದಲನೇದಾಗಿ ಲಾಗಿನ್ ಮಾಡಬೇಕಾದ ಕಾರಣ ಅದಕ್ಕೆ ನಾವು ಲಾಗಿನ್ ಅಕೌಂಟ್ ಮೇಲೆ ಕ್ಲಿಕ್ ಮಾಡ್ತಿದ್ದೀವಿ. ಸ್ನೇಹಿತರೆ, ಲಾಗಿನ್ ಅಕೌಂಟ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ರೀತಿಯ ಇಂಟರ್ಫೇಸ್ ನಿಮಗೆ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಓಎಸ್ ಐ ಡಿ, ನಿಮ್ಮ ಅಕೌಂಟಿನ ಓಎಸ್ ಐ ಡಿ ಹಾಗೂ ಪಾಸ್ವರ್ಡ್ದು ನೀವು ಲಾಗಿನ್ ಮಾಡಬೇಕಾಗತ್ತೆ. ನಾನು ನನ್ನ ಓಎಸ್ ಐ ಡಿ ಟೈಪ್ ಮಾಡಿ ಲಾಗಿನ್ ಮಾಡ್ತಿದ್ದೀನಿ. ನೀವು ಕೂಡ ನಿಮ್ಮ ಓಎಸ್ ಐ ಡಿ ಮತ್ತು ಪಾಸ್ವರ್ಡ್ ಟೈಪ್ ಮಾಡಿ ಲಾಗಿನ್ ಮಾಡಿ. ಸ್ನೇಹಿತರೆ, ಓಎಸ್ ಐ ಡಿ ಪಾಸ್ವರ್ಡ್ ಟೈಪ್ ಮಾಡಿದ ತದನಂತರ ಸಬ್ಮಿಟ್ ಅಂತ ಕ್ಲಿಕ್ ಮಾಡಬೇಕಾಗತ್ತೆ. ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ನೋಡ್ಬೋದು ನೀವು ಮೇಲ್ಗಡೆ ಟಾಪಲ್ಲಿ ವೆಲ್ಕಮ್ ಟು ಯುವರ್ ನ್ಯೂ ಡ್ಯಾಶ್ಬೋರ್ಡ್. ಇದರಲ್ಲಿ ನೀವು ಹಲವಾರು ಫ್ಯೂಚರ್ಗಳು ಇಲ್ಲೇ ಕೂಡ ಶೋ ಮಾಡ್ತಿದ್ದಾರೆ. ನ್ಯೂ ರಿಜಿಸ್ಟ್ರೇಷನ್, ಗೆಟ್ ಟಾಪ್ಅಪ್ ಹಾಗೂ ಡ್ಯಾಶ್ಬೋರ್ಡ್. ನೀವು ಇಲ್ಲಿಂದ ನೀವು ಇನ್ನೊಂದು ಹೊಸ ಮೆಂಬರನ್ನು ಇಲ್ಲಿಂದ ಕೂಡ ನ್ಯೂ ರಿಜಿಸ್ಟ್ರೇಷನ್ ಕ್ಲಿಕ್ ಮಾಡಿ ಇಲ್ಲಿಂದ ಕೂಡ ನೀವು ಹೊಸ ಮೆಂಬರನ್ನು ಜಾಯಿನ್ ಮಾಡ್ಬೋದು. ಆದರೆ ಇಲ್ಲಿಂದ ನೀವು ಕ್ಲಿಕ್ ಮಾಡಿದ ಸ್ವಲ್ಪ ಅಷ್ಟೊಂದು ಈಸಿಯಾಗಿ ಕಾಣಿಸ್ತಾ ಇಲ್ಲ. ಆದ ಕಾರಣ ಇಲ್ಲಿಂದ ನೀವು ಜಾಯಿನ್ ಮಾಡೋದು ಬೇಡ. ಸ್ನೇಹಿತರೆ, ನೀವು ಏನು ಮಾಡಬೇಕಂತ ಹೇಳಿದ್ರೆ, ನಿಮ್ಮ ಮೊಬೈಲಿನ ಎಡಗಡೆಯ ಮೇಲ್ಭಾಗದಲ್ಲಿ ಮೂರು ಲೈನ್ ಕಾಣ್ತಿದೆ, ಆ ಲೈನ್ ಮೇಲೆ ಕ್ಲಿಕ್ ಮಾಡಿ. ಸ್ನೇಹಿತರೆ, ಆ ಲೈನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ನಿಮ್ಮ ಓಎಸ್ ಐ ಡಿ ಮೇಲ್ಗಡೆ ಶೋ ಮಾಡ್ತಿದ್ದಾರೆ ಹಾಗೂ ಆನ್ಲೈನ್ ಅಂತ ಕೂಡ ಶೋ ಮಾಡ್ತಿರ್ತಾರೆ. ಹಾಗೆ ಕೆಳಗಡೆ ಬಂದರೆ ಹೋಮ್ ಅಂತ ನಿಮಗೆ ಕಾಣಿಸ್ತಾರೆ. ಹೋಮ್ ಅಂದರೆ ನಿಮ್ಮ ಅಕೌಂಟಿನ ಹೋಮ್ ಪೇಜು, ಅದೇ ಮೊದಲನೇ ಇಂಟರ್ಫೇಸ್ ಇದೆಯಲ್ಲ ಸೇಮ್ ಅದೇ ಹೋಮ್ ಪೇಜು ನಿಮ್ಮ ಅಕೌಂಟಿನ ಹೋಮ್ ಪೇಜ್ ಆಗಿರ್ತದೆ. ನೀವು ಎರಡನೇ ಸ್ಟೆಪ್ಪಿಗೆ ಹೋದರೆ ಡ್ಯಾಶ್ಬೋರ್ಡ್ ಅಂತ ಕಾಣ್ತದೆ. ಈ ಡ್ಯಾಶ್ಬೋರ್ಡಲ್ಲಿ ಯಾವ ರೀತಿ ಫ್ಯೂಚರ್ ಇದನ್ನು ಹೇಳಿದ್ರೆ, ನೀವು ಡ್ಯಾಶ್ಬೋರ್ಡ್ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ನೀವು ನೋಡ್ಬೋದು ಇದರಲ್ಲಿ ಏನಿದೆ ಅಂತ ಹೇಳಿದ್ರೆ, ಮೊದಲನಾಗಿ ಹೇಳೋದಾದರೆ ನೀವು ಇನ್ನು ಹೊಸ ಮೆಂಬರನ್ನು ಜಾಯಿನ್ ಮಾಡಲಿಕ್ಕೆ ನಿಮ್ಗೆ ರೆಫರ್ ಲಿಂಕ್ ಇಲ್ಲಿದೆ. ರೆಫರ್ ಲಿಂಕ್ ಅಂತ ಹೇಳಿದ್ರೆ ನೀವು ಮೊದಲನೇಗೆ ರೆಫರ್ ಮಾಡೋದ್ರೆ ಹೇಗೆ, ಇನ್ನೊಂದು ಮೆಂಬರ್ ಜಾಯಿನ್ ಮಾಡೋದು ಹೇಗೆ ಅಂತ ನೀವು ಮೊದಲನೇ ವಿಷಯ ವೀಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೀನಿ ಆಲ್ರೆಡಿ. ಆ ವಿಡಿಯೋದ ಲಿಂಕ್ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ, ಅಲ್ಲಿಂದ ನೀವು ಕ್ಲಿಕ್ ಮಾಡಿ ನೀವು ನೋಡ್ಬೋದು. ಹಾಗೆ ವಿಡಿಯೋ ಕೊನೆಯಲ್ಲಿ ಎಂಡ್ ಸ್ಕ್ರೀನಲ್ಲಿ ಶೋ ಮಾಡ್ತಿದೆ, ಆ ಎಂಡ್ ಸ್ಕ್ರೀನ್ ಮೇಲೆ ಕ್ಲಿಕ್ ಮಾಡಿ ಕೂಡ ನೀವು ನೋಡ್ಬೋದು. ಇದು ನಿಮಗೆ ರೆಫರಲ್ ಲಿಂಕ್, ನೀವು ಹೊಸ ಮೆಂಬರ್ ಜಾಯಿನ್ ಮಾಡಲಿಕ್ಕಿರುವ ಆಪ್ಷನ್ ಅಂತ ಹೇಳ್ಬೋದು. ಹಾಗೆ ಕೆಳಗಡೆ ಸ್ಕ್ರೋಲ್ ಮಾಡಿ ನೀವು ಎಷ್ಟು ಜನ ಮೆಂಬರನ್ನು ಜಾಯಿನ್ ಮಾಡಿದ್ರಿ, ಡೈರೆಕ್ಟಾಗಿ ಎಷ್ಟು ಜನ ಮೆಂಬರ್ ಜಾಯಿನ್ ಮಾಡಿದ್ರಿ, ಹಾಗೂ ಇಲ್ಲಿ ಆ್ಯಕ್ಟಿವ್ ಅಂತ ಕಾಣ್ತದೆ ನೀವು ಎಷ್ಟು ಮೆಂಬರ್ ಪೇಮೆಂಟ್ ಮಾಡಿ ಆ್ಯಕ್ಟಿವೇಷನ್ ಮಾಡಿದ್ರಿ, ಹಾಗೂ ಎಷ್ಟು ಜನ ಪೇಮೆಂಟ್ ಮಾಡಲಿಲ್ಲ ಅಂತ ಕೂಡ ಇಲ್ಲಿ ಶೋ ಮಾಡ್ತಾರೆ. ಅಂದರೆ ಇನ್ಆ್ಯಕ್ಟಿವ್ ಅಂದರೆ ಅದು ನೀವು ಪೇಮೆಂಟ್ ಮಾಡಿದಿರುವ ಐ ಡಿಗಳು. ಸ್ನೇಹಿತರೆ, ನೀವು ಒಂದು ಯಾರದೇ ಒಂದು ವೆಲ್ಕಮ್ ಲೆಟ್ರ್ ಓಪನ್ ಮಾಡಿ ನಮಗೆ ಐದು ದಿನ ನಿಮ್ಮ ವೆಲ್ಕಮ್ ಲೆಟ್ರಿಗೆ ಆ್ಯಕ್ಟಿವೇಷನ್ಗಾಗಿ ಅವರು ಕಾಯ್ತಾ ಇರ್ತಾರೆ ಕಂಪ್ನಿಯವರು. ಐದು ದಿನದ ತದನಂತರ ನಿಮಗೆ ಆ್ಯಕ್ಟಿವೇಷನ್ ಅವರು ಫ್ಲಾಶ್ ಮಾಡಿ ಹಾಕ್ತಾರೆ. ನೀವು ಯಾವುದೇ ಒಂದು ವೆಲ್ಕಮ್ ಲೆಟ್ರ್ ಓಪನ್ ಮಾಡಿ ಐದು ದಿನದ ಒಳಗೆ, ಆದಷ್ಟು ಬೇಗ ಐದು ದಿನ ಅಂತಲ್ಲ, ಐದು ದಿನದ ಒಳಗೇ ನೀವು ಆ್ಯಕ್ಟಿವೇಷನ್ ಮಾಡಬೇಕಾಗಿ ಕೇಳ್ಕೊಳ್ತಿದ್ದೆ ಸ್ನೇಹಿತರೆ. ಯಾಕಂದರೆ ನೀವು ಆದಷ್ಟು ಡಿಲೇ ಮಾಡ್ತಾ ಹೋದರೆ ಅವರು ನಿಮ್ಮ ಐ ಡಿಯನ್ನು ಫ್ಲಾಶ್ ಮಾಡಿ ನೀವು ಹೊಸದಾಗಿ ಐ ಡಿ ಕ್ರಿಯೇಟ್ ಮಾಡುವ ಪರಿಸ್ಥಿತಿ ಉದ್ಭವ ಆಗುತ್ತೆ ಸ್ನೇಹಿತರೆ. ಹಾಗೆ ಇನ್ನೂ ಸ್ಕ್ರೋಲ್ ಮಾಡಿ ಕೆಳಗಡೆ ಬಂದರೆ ಇವರ ಡೈರೆಕ್ಟ್ ಟೀಮ್ ಅಂತ ನಿಮಗೆ ಕಾಣಿಸ್ತಿದೆ. ಇಲ್ಲಿ ನಿಮಗೆ ಡೈಲಿ ಬೆನಿಫಿಟ್ ಅಂದರೆ ಪರ್ ಡೇ 20 ರೂಪಾಯಿ ಅಂತ ತುಂಬ
ಎಲ್ಲರಿಗೂ ಗೊತ್ತಿದೆ ವಿಷಯನೇ. ಆದರೆ ಡೈಲಿ ಬೆನಿಫಿಟ್ ಅಂದರೆ ನಿಮಗೆ ಪರ್ ಡೇ 20 ರೂಪಾಯಿ ಪ್ರಕಾರ ನಿಮಗೆ ಎಷ್ಟು ಲಾಭ ಬಂದಿದೆ, ಎಷ್ಟು ಹಣ ಬಂದಿದೆ ಅಂತ ಶೋ ಮಾಡ್ತದೆ. ಅಂದರೆ 20 ರೂಪಾಯಿ ಪ್ರಕಾರ ಇಲ್ಲಿ ನಿಮಗೆ ನನಗೆ ಶೋ ಮಾಡ್ತಾ 540 ರೂಪಾಯಿ ಶೋ ಮಾಡ್ತಾಯಿದೆ. ಹಾಗೆ ಕೆಳಗಡೆ ಬಂದರೆ ಲೆವೆಲ್ ಬೆನಿಫಿಟ್ ಅಂದರೆ ನೀವು ಎಷ್ಟು ಮೆಂಬರ್ ಜಾಯಿನ್ ಮಾಡೋದ್ರ ಮೂಲಕ ನಿಮಗೆ ಎಷ್ಟು ಲಾಭ ಬಂದಿದೆ ಅಂತ ಕೆಳಗಡೆ ಶೋ ಮಾಡ್ತದೆ. ಹಾಗೆ ಇದು ಎರಡು ಸೇರಿ ಟೋಟಲ್ ಆಗಿ ನಿಮಗೆ ಎಷ್ಟು ಲಾಭ ಬಂದಿದೆ ಅಂತ ಇಲ್ಲಿ ಈ ಟೋಟಲ್ ಬೆನಿಫಿಟಲ್ಲಿ ನಿಮಗೆ ಶೋ ಮಾಡ್ತದೆ. ಇಷ್ಟು ಫೀಚರ್ ಡ್ಯಾಶ್ಬೋರ್ಡಲ್ಲಿ ನಿಮಗೆ ಕಾಣ್ತದೆ ಸ್ನೇಹಿತರೆ. ಇನ್ನೂ ಕೆಳಗೆ ಸ್ಕ್ರಾಲ್ ಮಾಡಬೇಕಂದ್ರೆ ಮೆಂಬರ್ ಬಗ್ಗೆ ನೋಡೋದಾದರೆ ಇಲ್ಲಿ ನೋಡಿ, ಟುಡೇ ರಿಜಿಸ್ಟ್ರೇಷನ್, ನಾವು ಇವತ್ತು ರಿಜಿಸ್ಟ್ರೇಷನ್ ಮಾಡಿದ್ದೇವೆ ಅಂತ ಇಲ್ಲಿ ನಿಮಗೆ ಶೋ ಮಾಡ್ತಾರೆ. ಪ್ರತಿಯೊಂದು ನಿಮಗೆ ಟುಡೇ ಆಕ್ಟಿವೇಷನ್ ಎಷ್ಟು ಮಾಡಿದ್ವಿ ಅಂದರೆ ಟುಡೇ ರಿಜಿಸ್ಟ್ರೇಷನ್ ಎಷ್ಟು ಮಾಡಿದ್ವಿ, ಟೋಟಲ್ ಆಕ್ಟಿವೇಷನ್ ಎಷ್ಟು, ಟೋಟಲ್ ರಿಜಿಸ್ಟ್ರೇಷನ್ ಎಷ್ಟು, ಟೋಟಲ್ ರಿಜಿಸ್ಟ್ರೇಷನ್ 10 ಅಂತ ತೋರಿಸ್ತಾರೆ. ಹಾಗೂ ಟೋಟಲ್ ಆಕ್ಟಿವೇಷನ್ ಕೂಡ 10 ಮಾಡೋದು ಅಂದರೆ ನಾನು 10 ರಿಜಿಸ್ಟ್ರೇಷನ್ ಮಾಡಿದೆ, 10 ಕೂಡ ಪೇಮೆಂಟ್ ಮಾಡಿ ಆಕ್ಟಿವೇಷನ್ ಮಾಡಿದೆ ಅನಿಸುತ್ತೆ. ಹಾಗೆ ನೀವು ಇಂಡೈರೆಕ್ಟ್ ಆಗಿ ನಾನು ಆಕ್ಟಿವೇಷನ್ ಮಾಡಿದ್ರು ನಮ್ಮ ಮುಂದಿನ ಮುಂದೆ ನನ್ನ ಡೌನ್ಲೈನ್ಲ್ಲಿರೋ ಎಷ್ಟು ನನ್ನ ಕೆಲಸ ಕಾರ್ಯನಿರ್ವಹಿಸ್ತಾರೆ ಅಂತ ಕೂಡ ಇಲ್ಲಿ ಶೋ ಮಾಡ್ತಾರೆ. ಹಾಗೆ ಇನ್ನೂ ಅಂದರೆ ಕರೆಂಟ್ ಮಂತ್ ಆಕ್ಟಿವೇಷನ್ ಅಂದರೆ ಒಂದು ತಿಂಗಳ ಆಕ್ಟಿವೇಷನ್ ಎಷ್ಟಿದೆ ಅಂತ ಕೂಡ ಶೋ ಮಾಡ್ತಾರೆ. ಹಾಗೆ ಇನ್ನೂ ಸ್ಕ್ರೋಲ್ ಮಾಡೋಕ್ಕಾಗಲ್ಲ ಬಂದರೆ ನಿಮಗೆ ಮೇನ್ ವ್ಯಾಲೆಂಟ್ ಅಂತ ಶೋ ಮಾಡ್ತಾರೆ. ಮೇನ್ ವ್ಯಾಲೆಂಟ್ ಅಂದರೆ ನಿಮ್ಮ ಅಕೌಂಟಲ್ಲಿ ಹಣ ಎಷ್ಟಿದೆ ಅಂತ ಶೋ ಇಲ್ಲಿ ನೀವು ನೋಡ್ಬೋದು. ಇಲ್ಲಿ ನೀವು ಹಣ ಎಷ್ಟಿದೆ ನೋಡ್ಬೋದು. ಆದರೆ ಇಲ್ಲಿಂದ ನಿಮಗೆ ಯಾವುದೇ ಕಾರಣಕ್ಕೂ ಅಕೌಂಟಿಗೆ ವಿತ್ಡ್ರಾ ಮಾಡಲಿಕ್ಕೆ ಇಲ್ಲಿಂದ ಸಾಗುವುದಿಲ್ಲ. ಅದು ಹೇಗೆ ಅಕೌಂಟಿಗೆ ವಿತ್ಡ್ರಾ ಮಾಡಬೇಕಂತ ನಮ್ಮ ಮುಂದಿನ ವೀಡಿಯೋ ಕೊನೆಗೆ ನೋಡಿ ನಿಮಗೆ ಅರ್ಥ ಆಗುತ್ತೆ. ಇಲ್ಲಿ ಕೆಳಗಡೆ ಶಾಪಿಂಗ್ ವ್ಯಾಲೆಂಟ್ ಅಂದರೆ ಇವರೇ ನಮಗೆ 1100 ರೂಪಾಯಿ ಶಾಪಿಂಗ್ ವ್ಯಾಲೆಂಟ್ ಫ್ರೀಯಾಗಿ ಕೊಟ್ಟಿರ್ತದೆ ಅಂದರೆ ಅದರೂ ಕೂಡ ಇಲ್ಲಿ ಶೋ ಮಾಡ್ತಾರೆ. ನಿಮಗೆ ನೀವು ಜಾಯ್ನ್ ಆದ ತದನಂತರ ಒಂದು ವಾರದ ನಂತರ ಇಲ್ಲಿ 1100 ಪಾಯಿಂಟ್ ನಿಮಗೆ ಶಾಪಿಂಗ್ ಮಾರ್ಕೆಟಲ್ಲಿ ನಿಮಗೆ ಶೋ ಮಾಡ್ತಾ ಇರ್ತಾರೆ. ಹಾಗೆ ಇಲ್ಲಿ ನ್ಯೂ ಆ್ಯಂಡ್ ಇವೆಂಟ್ಸ್, ಇದರಲ್ಲಿ ನಿಮಗೆ ಕಂಪ್ನಿ ಬರೋರು ಏನಾದರೂ ಹೊಸ ಅಪ್ಡೇಟ್ ತೊಗೊಂಡ್ರೆ ಅಥವಾ ಏನಾದರೂ ಒಂದು ಯಾವುದೇ ರೀತಿ ಒಂದು ಸಮಸ್ಯೆ ಇದ್ದರೆ ಸೆಕ್ಯೂರಿಟಿ ಪರವಾಗಿ ಇದನ್ನು ಲೈನ್ಸ್ ನೀವು ಪ್ರತಿಯೊ ಕ್ಷಣಕ್ಕೂ ನೀವು ನೋಡ್ತಾ ಇರಬೇಕು ಸ್ನೇಹಿತರೆ. ಯಾಕಂದರೆ ಇಲ್ಲಿ ಸಂಪೂರ್ಣವಾದ ಕಂಪ್ನಿಯ ಪರವಾಗಿ ಏನೇನು ಹೊಸ ಅಪ್ಡೇಟ್ ಇದ್ದರೆ ಆಗಲಿ, ಏನಾದರೂ ಬದಲಾವಣೆ ಇದ್ದಲ್ಲಿ ನಿಮಗೆ ಪಾಸ್ವರ್ಡ್ ಚೇಂಜ್ ಮಾಡೋದು ಆಗಲಿ, ಏನಾದರೂ ಸಂಪೂರ್ಣ ಕಂಪ್ನಿಯರು ಆವಾಯಿಂದ ಅಪ್ಡೇಟ್ ಏನಾದರೂ ಬದಲಾವಣೆ ಇದ್ದಲ್ಲಿ ಈ ಒಂದು ಜಾಗದಲ್ಲಿ ನಿಮಗೆ ಶೋ ಮಾಡ್ತಾನೆ ಇರ್ತದೆ ಸ್ನೇಹಿತರೆ. ಇದನ್ನು ನಮ್ಮ ಡ್ಯಾಶ್ಬೋರ್ಡ್ ಆಪ್ಷನ್ ಇಷ್ಟೊಂದು ಇದ್ದರೆ ಇವಾಗ ಮುಂದಿನ ಹಂತಕ್ಕೆ ಹೋಗುವುದಾದರೆ ನೋಡಿ, ಬಲಗಡೆಯ ಎಡಗಡೆ ಮೇಲೆ 3 ಲೈನ್ ಕ್ಲಿಕ್ ಮಾಡಿ ಡ್ಯಾಶ್ಬೋರ್ಡ್ ಆಗಿದೆ. ಇವಾಗ ಶಾಪಿಂಗ್ ಮೇಲೆ ಹೋಗುವುದಾದರೆ ಶಾಪಿಂಗಲ್ಲಿ ನೀವು ಯಾವುದೇ ಒಂದು ಇಲ್ಲಿ ನಾವು ಇದು ಈ ಗಿಫ್ಟ್ ವಾಚರ್ ಅಂತ ಇದು ನಮಗೆ ಪಿನ್ ಆ್ಯಕ್ಟಿವೇಷನ್ ಮಾಡಲಿಕ್ಕೆ ಈ ಗಿಫ್ಟ್ ವಾಚರ್ ಅಂತ ಯೂಸ್ ಮಾಡ್ತೀವಿ. ಇದ್ರ ಬಗ್ಗೆ ನಿಮ್ಗೆ ಮೊದಲೇ ಈ ವಿಡಿಯೋ ಮಾಡಿದ್ದೀನಿ, ಅದು ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಅಲ್ಲಿದೆ, ಆ ವಿಡಿಯೋ ಬೇಕು ನೋಡ್ಬೋದು. ಈ ಥರ ನಾವು ಶಾಪಿಂಗಲ್ಲಿ ಇವ್ರದ್ದೇ ಒಂದು ವೆಬ್ಸೈಟಲ್ಲಿ ಶಾಪಿಂಗ್ ಕೂಡ ಫೀಚರ್ ಕೂಡ ಕೊಟ್ಟಿದ್ದಾರೆ. ಇದನ್ನು ಕೂಡ ನಾವು ಶಾಪಿಂಗ್ ಬೇಕಾದರೂ ಮಾಡ್ಬೋದು. ಹಾಗೆ ನೀವು ಹಾಗೆ ನಾವು ಮುಂದಿನ ಹಂತಕ್ಕೆ ಹೋಗುವುದಾದರೆ ನೋಡಿ ಸಿದ್ರೆ ಲಾಗಿನ್ ಮಾಡ್ತಿದ್ದಾರೆ ನೋಡಿ ಬರೋ. ಇಲ್ಲಿ ನೀವು ಏನು ಮಾಡ್ಬೇಕಂದ್ರೆ ಶಾಪಿಂಗ್ ಆಗಿದೆ, ಇವಾಗ ಪ್ರೊಫೈಲಿಗೆ ಹೋಗೋಣ. ಪ್ರೊಫೈಲಲ್ಲಿ ಏನೆಲ್ಲ ಇದೆ ಅಂತ ನೀವು ನೋಡ್ಬೋದು. ಪ್ರೊಫೈಲಲ್ಲಿ ನಿಮ್ಮ ಪ್ರೊಫೈಲ್ ನಿಮ್ಮ ನ್ಯೂ ರಿಜಿಸ್ಟ್ರೇಷನ್ ಅಂತ ಕಾಣಿಸ್ತದೆ. ಇಲ್ಲಿ ನೀವು ಇಲ್ಲಿನ ನ್ಯೂ ರಿಜಿಸ್ಟ್ರೇಷನ್ ಮಾಡೋದು ಬೇಡ, ಯಾಕಂದರೆ ನಾನು ಹೇಳಿದೆ ಅಲ್ಲಿ ರೆಫರ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಗೆ ಅಲ್ಲಿ ತುಂಬ ಸುಲಭವಾಗಿ ಕಾಣ್ತದೆ. ಆದರೆ ಇಲ್ಲಿ ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ನಿಮ್ಮ ಪ್ರೊಫೈಲಲ್ಲಿ ನಿಮ್ಮ ಅಡ್ರೆಸ್ ಎಲ್ಲ ಶೋ ಮಾಡ್ತಿರ್ತಾರೆ. ಹಾಗೆ ಚೇಂಜ್ ಪಾಸ್ವರ್ಡ್ ಕೂಡ ಚೇಂಜ್ ಮಾಡ್ಕೋಬೋದು. ಹಾಗೆ ಇನ್ನೂ ಕೆಳಗೆ ಬಂದರೆ ಚೇಂಜ್ ಟ್ರಾನ್ಸ್ಫರ್ ಪಾಸ್ವರ್ಡ್ ಅಂತ ಶೋ ಮಾಡ್ತಾರೆ. ಎಲ್ಲ ಫ್ಯೂಚರ್ ಕೊಡಿದ್ರೆ ಒಂದು ಪ್ಲೇಸಲ್ಲಿ ಕೊಡ್ತಾರೆ. ಹಾಗೆ ಇನ್ನೂ ಕೆಳಗಡೆ ಬಂದರೆ ಅಪ್ಲೋಡ್ KYC. ಅಪ್ಲೋಡ್ KYC ಅಂದರೆ ನಿಮ್ಮ KYC ನಿಮ್ಮ ಅಕೌಂಟಿಂದ ಹಣ ಟ್ರಾನ್ಸ್ಫರ್ ಮಾಡಬೇಕಾದ್ರೆ ಮೊದಲು KYC ಮಾಡಲೇಬೇಕು. ಯಾವುದೇ ಹಣ ಟ್ರಾನ್ಸ್ಫರ್ KYC ಆಗದೆ ಯಾವುದೇ ಒಂದು ವಿತ್ಡ್ರಾವಲ್ ನಡೆಯಲು ಸಾಧ್ಯವಿಲ್ಲ ಸ್ನೇಹಿತರೆ. KYC ಮಾಡೋದು ಹೇಗೆ ಅಂತ ಹೇಳಿದ್ರೆ, ಇವಾಗ ನಾವು KYC ಮಾಡಿ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಶೋ ಮಾಡ್ಬೋದು. ಮೇಲ್ಗಡೆ ನನ್ನ OS ID ಶೋ ಮಾಡ್ತಾರೆ. ಹಾಗೆ ನನ್ನ ಅಕೌಂಟ್ ನಾನು ಇವಾಗ Paytm ಅಕೌಂಟಿಗೆ ಲಿಂಕ್ ಮಾಡಿದ್ದೀನಿ ಅನಿಸ್ತಾರೆ. Paytm ಅಕೌಂಟಿಗೆ ಲಿಂಕ್ ಮಾಡಿದ್ದೀನಿ. ಮೇಲ್ಗಡೆ ಸೇವಿಂಗ್ ಅಕೌಂಟ್ ಅಂತ ಟೈಪ್ ಮಾಡಿ, ನಾನು ಕೆಳಗಡೆ Paytm ಅಕೌಂಟ್ ಅಂತ ಟೈಪ್ ಮಾಡಿ, ಹಾಗೂ ಕೆಳಗಡೆ Paytm ಬ್ಯಾಂಕ್ ಲಿಮಿಟೆಡ್ ಅಂತ ಟೈಪ್ ಮಾಡಿ, ಹಾಗೆ ಬ್ರ್ಯಾಂಚ್ ನಿಮ್ಮ ನೋಯ್ಡಾ ಬ್ರ್ಯಾಂಚ್ ಅಂತ Paytm ಶೋ ಮಾಡ್ತಾರೆ, ಅದು ಕೂಡ ಟೈಪ್ ಮಾಡಿ. ಹಾಗೆ Paytm ಸಂಬಂಧಪಟ್ಟ ನನ್ನ IFSC ಕೋಡ್ ಕೂಡ ಇಲ್ಲಿ ಟೈಪ್ ಮಾಡ್ತೀನಿ. ಹಾಗೆ ಇಲ್ಲಿ ನೀವು ಪಾನ್ ಕಾರ್ಡಲ್ಲಿ ಲಿಂಕ್ ಮಾಡುವಾಗ ಇಲ್ಲಿ ಎಸ್ ಅನ್ನು ಟೈಪ್ ಮಾಡಿ, ಕೆಳಗಡೆ ಪಾನ್ ಕಾರ್ಡ್ ನಿಮ್ಮ ಪಾನ್ ಕಾರ್ಡ್ ಮೇಲೆ ನಂಬರನ್ನು ಟೈಪ್ ಮಾಡಿ, ಇಲ್ಲಿ ಚೂಸ್ ಫೈಲ್ ಮೇಲೆ ಕ್ಲಿಕ್ ಮಾಡಿ, ನೀವು ನಿಮ್ಮ ಫೋಟೋವನ್ನು ಕ್ಲಿಯರಾಗಿ ತೆಗಿಬೇಕು ಸ್ನೇಹಿತರೆ. ನೀವು ನಿಮ್ಮ ಫೋಟೋ ತೆಗೆದ ಫೋಟೋ ಕ್ಲಿಯರ್ ಆಗಿಲ್ಲ ಅಂದರೆ ಯಾವ ಕಾರಣಕ್ಕೂ ನೀವು KYC ವೆರಿಫಿಕೇಷನ್ ಆಗುವುದಿಲ್ಲ ಸ್ನೇಹಿತರೆ. ವೆರಿಫಿಕೇಷನ್ ವೆರಿಫೈಡ್ ಅಂತ ಬಂದರೆ ನಿಮ್ಮ KYC ಕಂಪ್ಲೀಟ್ ಆಗಿದೆ ಅಂತ ಅರ್ಥ ಸ್ನೇಹಿತರೆ. ನಾನು ಯಾವಾಗ KYC ಮಾಡಿದ್ರೆ ನಿಮಗೆ ಇಲ್ಲಿ ಶೋ ಮಾಡ್ತೇನೆ ನೋಡ್ಬೋದು ಸ್ನೇಹಿತರೆ. ಆದರೆ ಒಂದು ವಿಷಯ ಅಂತ ಹೇಳಿದ್ರೆ, ನೀವು ಪಾನ್ ಕಾರ್ಡ್
KYC ಮಾಡುವಾಗ ಇಲ್ಲಿ ಪಾನ್ ಕಾರ್ಡ್ ನಂಬರ್ ಬರೋ ಆಗಲಿ ಅಥವಾ ಫೋಟೋ ಕೂಡ ಆ್ಯಡ್ ಮಾಡೋದಾಗಲಿ ಎರಡು ಎರಡು ಬಾರಿ ನೀವು ಯೋಜಿಸಿ ನೋಡಿಕೊಂಡು ನೀವು ಮಾಡಬೇಕಾಗುತ್ತೆ ಸರಿ. ಒಂದೇ ಸರಿ ನೀವು ಟೈಪ್ ಮಾಡಿ ನೀವು ಅಪ್ಲೋಡ್ ಮಾಡಿದರೆ ಏನಾದರೂ ನಿಮ್ಮ ನಂಬರ್ ಹೆಚ್ಚು ಕಮ್ಮಿ ಇದ್ದರೆ ಮತ್ತೆ ಸರಿ ಮಾಡಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ಕಂಪ್ನಿಯವರಿಗೆ ಮಕ್ಕಳು ನಾವು ಕಂಪ್ಲೇಂಟ್ ಹಾಕಿ ಆಮೇಲೆ ಅದು ತದನಂತರ ಅವರಿಗೂ ಕೂಡ ಫೀಸ್ ಕೂಡ ಇರ್ತದಂತ ಈ ನಿನ್ನೆ ಮೊನ್ನ ಈ ವಿಷಯದ ನ್ಯೂಸಲ್ಲಿ ಗೊತ್ತಾಗ್ತು. ಹಾಗೆ ಅದೆಲ್ಲ ಬೇಡ, ನಾವು ಅದೆಲ್ಲ ಸಮಸ್ಯೆನೇ ಬೇಡ. ಆದರೆ ನಾವು ಆದಷ್ಟು ಬೇಗ ನಾವು KYC ಮಾಡುವಾಗ ನೀವು ಯಾರನ್ನೇ ಮಾಡಲಿ ಅವರಿಗೂ ಕೂಡ ಮಾಹಿತಿ ಇದೇ ರೀತಿ ತಿಳಿಸಿ ಪಾನ್ ಕಾರ್ಡಲ್ಲಿ ಟೈಪ್ ಮಾಡುವಾಗ ನಿಮ್ಮ ನಂಬರು ಸರಿಯಾಗಿ ಗಮನಿಸಿ ಎರಡೆರಡು ಬಾರಿ ಗಮನಿಸಿ ಒಂದು ನಿಮಿಷ ಲೇಟ್ ಆದರೂ ಪರವಾಗಿಲ್ಲ ಎರಡೆರಡು ಬಾರಿ ಗಮನಿಸಿ. ಹಾಗೂ ಚೂಸ್ ಫೈಲ್ ಅಂದರೆ ಫೋಟೋ ಕ್ಲಿಕ್ ಮಾಡುವಾಗ ನೀವು ಮೊದಲೇ ಗ್ಯಾಲರಿಯಲ್ಲಿ ಫೋಟೋ ತೆಕ್ಕೊಂಡು ಅದನ್ನು ಆ ಪಾನ್ ಕಾರ್ಡ್ ಇರೋ ಜಾಗನ ಕ್ರಾಪ್ ಮಾಡಿ ಅಂದರೆ ಕಟ್ ಮಾಡಿ ಅದೇ ಕ್ಲೀನ್ ಇದೆ ಅಂತ ನಿಮ್ಮ ಮನಸ್ಸಿಗೆ ಗಮನಕ್ಕೆ ಬಂದರೆ ಅದೇ ಕ್ರಾಪ್ ಮಾಡಿದ ಫೋಟೋನು ಈ KYC ಅಪ್ಲೋಡಿಗೆ ಅಪ್ಲೋಡ್ ಮಾಡಿಸ್ತಿದೆ. ಇವಾಗ KYC ಬಗ್ಗೆ ಆಯಿತು. ಇವಾಗ ಡಾಕ್ಯುಮೆಂಟಿಗೆ ಹೋದರೆ ಡಾಕ್ಯುಮೆಂಟಲ್ಲಿ ಏನಿದೆ ಅಂತ ನೋಡೋಣ. ಡಾಕ್ಯುಮೆಂಟಲ್ಲಿ ಹೋದರೆ ನಮ್ಮ ವೆಲ್ಕಮ್ ಲೆಟರ್ ನೋಡ್ಬೋದು. ಡಾಕ್ಯುಮೆಂಟಲ್ಲಿ ನಮ್ಮ ವೆಲ್ಕಮ್ ಲೆಟರ್ ಇದರಲ್ಲಿ ಶೋ ಮಾಡ್ತಾರೆ. ನೀವು ನೋಡ್ಬೋದು ನಮ್ಮ ವೆಲ್ಕಮ್ ಲೆಟರ್ ಅಂದರೆ ನಮ್ಮ ಐ ಡಿ ನಂಬರು, ಸ್ಪಾನ್ಸರ್ ಐ ಡಿ, ಮೇಲ್ಗಡೆ ಸ್ಪಾನ್ಸರ್ ನೇಮು, ಕೆಳಗಡೆ ಮೆಂಬರ್ ID ಹಾಗೂ ಸ್ಪಾನ್ಸರ್ ಐ ಡಿ ನಮ್ಮನ್ನು ಯಾರು ರೆಫರ್ ಮಾಡಿದ್ರೆ ಅವ್ರನ್ನ ಸ್ಪಾನ್ಸರ್ ಐ ಡಿ ಅಂತ ಕರೀತಾರೆ. ಸ್ಪಾನ್ಸರ್ ಅಂದರೆ ನಮ್ಮನ್ನು ಅವ್ರು ರೆಫರ್ ಮಾಡಿ ಅವರ ಸ್ಪಾನ್ಸರ್ ನೇಮ್ ಕೂಡ ಶೋ ಮಾಡ್ತಾರೆ. ಜಾಯ್ನಿಂಗ್ ಡೇಟ್ ಅಂದರೆ 23 ಆಗಸ್ಟ್ 2020. ಜಾಯ್ನಿಂಗ್ ಅಮೌಂಟು 1000 ಕಿಟ್ ಅಂತ ಇಲ್ಲಿ ನೀವು ನೋಡ್ಬೋದು. ಆದರೆ ಮುಂದಿನ ಸ್ಟೆಪ್ಪಿಗೆ ಹೋಗೋದಾದರೆ ಇವಾಗ ಮೈ ಟೀಮ್ ತುಂಬ ಇಂಪಾರ್ಟೆಂಟ್ ಇದೆ. ಪ್ರತಿಯೊಬ್ಬರು ಇದ್ರ ಬಗ್ಗೆ ತಿಳಿಯಲೇಬೇಕಾಗುತ್ತೆ. ಮೈ ಟೀಮ್ ಅಂದರೆ ನಾವು ಎಷ್ಟು ಜನ ಮೆಂಬರನ್ನು ಜಾಯಿನ್ ಮಾಡಿದೆ ಅಂತ ಈ ಮೈ ಟೀಮಲ್ಲಿ ನಮಗೆ ಶೋ ಮಾಡ್ತಾರೆ. ಮೈ ಟೀಮ್ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಮೈ ಡೈರೆಕ್ಟ್ ಅಂತ ಶೋ ಮಾಡ್ತಾರೆ. ಮೈ ಡೈರೆಕ್ಟ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನೀವು ಎಷ್ಟು ಜನ ಮೆಂಬರನ್ನು ಜಾಯಿನ್ ಮಾಡಿದೆ ಅಂತ ಇಲ್ಲಿ ನೋಡ್ಬೋದು. ನನ್ನ 10 ಮೆಂಬರ್ಸ್ಗಳು ನಿಮಗೆ ನೀವು ನೋಡ್ತಿರ್ಬೋದು. ನನ್ನ 10 ಮೆಂಬರ್ಸ್ಗಳು ನೀವು ಇಲ್ಲಿ ಕಾಣ್ತಾ ಇದ್ದೀರಿ. ನೀವು ಎಷ್ಟು ಮೆಂಬರ್ ಜಾಯಿನ್ ಮಾಡಿದ್ರು ಅಷ್ಟು ಮೆಂಬರ್ ಇಲ್ಲಿ ಶೋ ಮಾಡ್ತಾರೆ. ಇನ್ನೊಂದು ವಿಷಯ ಹೇಳಿದ್ರೆ ನಿಮಗೆ ಆ್ಯಕ್ಟಿವೇಷನ್ ಮಾಡಿದ ನಂಬರು ಮೆಂಬರ್ಸು ಗ್ರೀನಲ್ಲಿ ಈ ಕಲರಲ್ಲಿ ಕಾಣ್ತಾರೆ, ಆ್ಯಕ್ಟಿವೇಷನ್ ಆಗದ ಮೆಂಬರು ರೆಡ್ ಕಲರಲ್ಲಿ ಶೋ ಮಾಡ್ತಾರೆ ಸಂತರೆ. ಆದರೆ ಮುಂದಿನ ಸ್ಟೆಪ್ ಹೋಗೋದಾದರೆ ನಾವು ಈಗ ಮೈ ಟೀಮಿಗೆ ಹೋಗಿ ಮೈ ಲೆವೆಲ್ ಡೈರೆಕ್ಟ್ ರಿಪೋರ್ಟಿಗೆ ಹೋದರೆ ಅಲ್ಲಿ ಇನ್ನೊಂಥರ ಫ್ಯೂಚರ್ ನಿಮಗೆ ನೋಡ್ಬೋದು. ಅಂದರೆ ಇಲ್ಲಿ ನೀವು ಎಷ್ಟು ಜನ ಡೈರೆಕ್ಟಾಗಿ ಜಾಯಿನ್ ಮಾಡಿದ್ರಿ, ಎಷ್ಟು ಆ್ಯಕ್ಟಿವೇಷನ್ ಮಾಡಿದ್ರಿ, ಇಂಡೈರೆಕ್ಟಲ್ಲಿ ಎಷ್ಟಿದ್ದಾರೆ, ಟೋಟಲಾಗಿ ಎಷ್ಟಿದ್ದಾರೆ ಇದೆಲ್ಲ ನೋಡ್ಬೋದು ಇಲ್ಲಿ. ಆದರೆ ಶೋ ಟೋಟಲ್ ರೆಕಾರ್ಡ್ಸ್ 22 ವರ್ಷ ಹಾಗೆ ಶೋ ಎಷ್ಟು 10 ನಾವು ಎಂಟ್ರಿ ಮಾಡಿದ್ರೆ 10 ಎಂಟ್ರಿ ಅಂತ ತೋರಿಸ್ತಾ ಇದೆ. ಹಾಗೆ ಇಲ್ಲಿ ಕೆಳಗಡೆ ಬಂದರೆ ನೀವು ಎಷ್ಟು ಜನ ನೋಡ್ಬೋದು. ನೀವು ಇಲ್ಲಿ ನೋಡಿದ್ರೆ ನಿಮ್ಮ ಅಕೌಂಟಲ್ಲಿ ಎಷ್ಟು ಆ್ಯಕ್ಟಿವೇಟ್ ಆಗಿದೆ. ಆ ನೋಡಿ ಇಲ್ಲಿ ಮೇಲ್ಗಡೆ ಒಂದು ಡಿಆಕ್ಟಿವೇಟ್ ಅಂತ ಇದೆ. ಅಂದರೆ ಈ ಅಕೌಂಟಿಂದ ಒಂದು ಪೇಮೆಂಟು ಪೆಂಡಿಂಗ್ ಇದೆ ಸ್ನೇಹಿತರೆ. ಈ ಪೆಂಡಿಂಗ್ ಡಿಆಕ್ಟಿವೇಷನ್ ಆ್ಯಕ್ಟಿವೇಷನ್ ಮಾಡಿದ ತಕ್ಷಣ ನಿಮಗೆ ಇಲ್ಲಿ ಆ್ಯಕ್ಟಿವ್ ಅಂತಲೇ ಶೋ ಮಾಡ್ತಾರೆ. ಇನ್ನು ಕೆಳಗಡೆ ಹೋದರೆ ನಿಮಗೆ ಈ ಫಸ್ಟ್ ಸ್ಟೆಪ್ಪು, ಮೂರನೇ ಸ್ಟೆಪ್ಪು, ಎರಡನೇ ಸ್ಟೆಪ್ಪು ಹಾಗೂ ಎಷ್ಟನೇ ಸ್ಟೆಪ್ ನೀವು ರೆಫರ್ ಲಿಂಕ್ ಎಷ್ಟನೇ ಸ್ಟೆಪ್ಪಲ್ಲಿ ಇದೆ ಅಂತ ನೋಡ್ಬೋದು. ಹಾಗೆ ಇಲ್ಲಿ ಮತ್ತೊಂದು ಸ್ಟೆಪ್ಪಿಗೆ ಹೋದರೆ ಮೈ ಟೀಮ್ ಆಯಿತು. ಇಲ್ಲಿ ಇ ಪಿನ್ ಅಂತ ಇದೆ. ಈ ಪಿನ್ ಡೀಟೇಲ್ಸಲ್ಲಿ ಹಲವಾರು ಫ್ಯೂಚರ್ ಇದೆ. ನಮಗೆ ಇಂಪಾರ್ಟೆಂಟ್ ಫ್ಯೂಚರ್ ವಿಷಯದ ಬಗ್ಗೆ ಮಾತ್ರ ಮಾತಾಡ್ತಾ ಇದ್ದೀನಿ ಇವಾಗ. ಯಾಕಂದರೆ ಎಲ್ಲದರ ಬಗ್ಗೆ ಮಾತಾಡಿದ್ರೆ ವಿಡಿಯೋ ತುಂಬ 1 ಗಂಟೆ ಕಾಲ ತನಕ ಹೋಗುತ್ತೆ. ಅದಕ್ಕೆ ಈ ಪಿನ್ ಬಗ್ಗೆ ಸಂಕ್ಷಿಪ್ತವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅನ್ಸಿದ್ರೆ. ಈ ಪಿನ್ ಬಗ್ಗೆ ಮಾತನಾಡಿದ್ರೆ ಈ ಪಿನ್ ಕ್ಲಿಕ್ ಮಾಡಿದ ನಂತರ ಪಿನ್ ಡೀಟೇಲ್ಸ್ ಅಂತ ಟಾಪಲ್ಲಿ ಕಾಣ್ತಾರೆ. ಪಿನ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ನೀವು ಆವಾಗಲೇ ಹೇಳಿದ್ರೆ ಈ ಗಿಫ್ಟ್ ವೋಚರ್ನಾಗಿ ಪರ್ಚೇಸ್ ಮಾಡಿದ ತಕ್ಷಣ ನಿಮಗೆ ಈ ಪಿನ್ ಯಾರಾದರೂ ಆ್ಯಕ್ಟಿವೇಷನ್ ಮಾಡಬೇಕಿದ್ರೆ ಇದೇ ಒಂದು ಪ್ಲೇಸಿಗೆ ನೀವು ಬರಬೇಕಾಗುತ್ತೆ. ನೀವು ಆವಾಗ ಅಲ್ಲಿ ನೀವು ಆನ್ಲೈನಲ್ಲಿ ಪೇಮೆಂಟ್ ಮಾಡಿ ಪರ್ಚೇಸ್ ಮಾಡಿದಾಗ ನಿಮಗೆ ಇಲ್ಲಿ ಶೋ ಈಡೊಂದು ಕೆಳಗಡೆ ಬಾಕ್ಸ್ ಇರೋಲ್ಲಿ ಶೋ ಮಾಡ್ತಾರೆ. ಅದನ್ನು ಎಡಗಡೆ ಮಾಡಿ ಅದನ್ನು ಆ್ಯಕ್ಟಿವೇಷನ್ ಮಾಡಬೇಕು. ಅದು ನಾನು ಮೊದಲ ಒಂದು ವೀಡಿಯೋ ಮಾಡಿದೆ, ಆ ವೀಡಿಯೋ ನೋಡಿ ಸಂಪೂರ್ಣ ತಿಳ್ಕೊಳ್ಳಿ ಸ್ನೇಹಿತರೆ. ಆದರೆ ಮುಂದಿನ ಈ ಪಿನ್ನಲ್ಲಿ ನೋಡ್ಬೋದು, ಈ ಪಿನ್ನಲ್ಲಿ ಇನ್ನೂ ಕೆಳಗೆ ಹೊಡೆದೇ ಪಿನ್ ಟ್ರಾನ್ಸ್ಫರ್ ಅಂತ ಕಾಣಿದೆ. ಹಾಗೂ ಪಿನ್ ಜನ್ರೇಟು ಎಲ್ಲ ಇದೆ, ತುಂಬ ಫ್ಯೂಚರ್ ಇದೆ. ನೀವು ನೋಡ್ಬೋದು ಕೆಳಗೆ ಈ ವಾಚರ್ ಸ್ಟೇಟಸ್ ಕೂಡ ನೀವು ನೋಡಿ ಚೆಕ್ ಮಾಡ್ಬೋದು. ಅಲ್ಲಿ ನೀವು ಈ ವಾಚರ್ ಪರ್ಚೇಸ್ ಮಾಡಿದ್ದು ಕನ್ಫರ್ಮ್ ಆಯ್ತಾ ಇಲ್ಲ ಅಂತ ಈ ವಾಚರ್ ಮೇಲೆ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಕನ್ಫರ್ಮ್ ಆಗುತ್ತೆ. ಬೆನಿಫಿಟ್ ಮೇಲೆ ಹೋದರೆ ಇದು ಕೂಡ ತುಂಬ ಒಳ್ಳೆ ಮಾಹಿತಿ, ತುಂಬ ಎಲ್ಲ ಪ್ರತಿಯೊಬ್ಬರು ನೋಡಬೇಕಾದ ವಿಷಯ. ಯಾಕಂದರೆ ಬೆನಿಫಿಟ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಪೇಔಟ್ ಡೀಟೇಲ್ಸ್ ಅಂತ ಕಾಣಿಸ್ತದೆ ಟಾಪಲ್ಲಿ. ಕೆಳಗಡೆ ಬ್ಯಾಂಕ್ ವಿಡ್ರಾವಲ್ ಅಂತ ಕಾಣಿಸ್ತದೆ, ಹಾಗೆ ಕೆಳಗಡೆ ಬ್ಯಾಂಕ್ ವಿಡ್ರಾವಲ್ ಡೀಟೇಲ್ಸ್ ಅಂತ ಕಾಣ್ತಾರೆ. ಇನ್ನು ಕೆಳಗೆ ಬಂದರೆ ಲೆವೆಲ್ ವಾಯ್ಸ್ ಇನ್ಕಮ್, ಇಷ್ಟೊಂದು 4 ಆಪ್ಷನ್ನಲ್ಲಿ ಇದ್ರೆ ಕೊಡ್ತಾರೆ. ನಾವು ಬೆನಿಫಿಟ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಪೇಔಟ್ ಡೀಟೇಲ್ಸ್ ಮೇಲೆ ಮೊದಲೇ ಹೋಗೋಣ. ಪೇಔಟ್ ಡೀಟೇಲ್ಸ್ ಕ್ಲಿಕ್ ಮಾಡಿದ ತಕ್ಷಣ
ಏನ್ ಬರ್ತದೆ ಅಂತ ನೀವೇ ನೋಡ್ತೀರಿ, ನೋಡ್ಬೋದು. ಸ್ನೇಹಿತರೆ ಇವತ್ತಿನ ವಿಡಿಯೋದಲ್ಲಿ ವಿಡಿಯೋಕ್ಕೆ ದಯವಿಟ್ಟು ವಿಡಿಯೋ ಇಷ್ಟವಾದ ದಯವಿಟ್ಟು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಹೆಚ್ಚೆಚ್ಚು ವಾಟ್ಸಪ್ ಗ್ರೂಪ್ಗಳಿಗೆ ಶೇರ್ ಮಾಡಿ ಹಾಗೂ ನಿಮ್ಮ ವಾಟ್ಸಪ್ ಗ್ರೂಪ್ಗಳಿಗೆ ಶೇರ್ ಮಾಡೋದಕ್ಕಿಂತ ನೀವು ನಿಮಗೆ ಹೊಸದಾಗಿ ಮೆಂಬರ್ ಮಾಡಿದ ಅವರಿಗೆ ಮೊದಲು ಈ ವಿಡಿಯೋ ಶೇರ್ ಮಾಡಿ ಅವರು ಸರಿಯಾದ ಮಾಹಿತಿ ತಿಳ್ಕೊಳ್ಳಿ ಅಂತ ಹೇಳಲಿಕ್ಕೆ ಮತ್ತೊಮ್ಮೆ ಹಾಗೂ ಮಗದೊಮ್ಮೆ ನಿಮಗೆ ನಿಮ್ಮಲ್ಲಿ ಹೇಳ್ತಾ ಇದ್ದೇನೆ. ಸ್ನೇಹಿತರೆ ನೆಟ್ವರ್ಕ್ ಸ್ಲೋ ಇದೆ ಕಾರಣ ಪೇಮೆಂಟ್ ಡೀಟೇಲ್ಸ್ ಸರ್ಚ್ ಆಗ್ತಾ, ನಾನು ಬ್ಯಾಂಕ್ ವಿತ್ಡ್ರಾವಲ್ ಸರ್ಚ್ ಮಾಡಿದ್ದೆ ನೋಡ್ಬೋದು. ಬ್ಯಾಂಕ್ ವಿತ್ಡ್ರಾವಲ್ ಏನು ಫೀಚರ್ ಇದೆ ಅಂದರೆ, ಬ್ಯಾಂಕ್ ವಿತ್ಡ್ರಾವಲ್ಲಿ ನಾವು ಅಕೌಂಟ್ ಲಿಂಕ್ ಮಾಡುವ ಫೀಚರ್ ಆವಾಗಲೇ ಹೇಳಿಕೊಟ್ಟಿದೆ. ಹಾಗೆ ಇದರಲ್ಲಿ ನಾವು ಹಣ ನಮ್ಮ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡುವುದು ಹೇಗೆ ಅಂತ ಇದರಲ್ಲಿ ನೋಡ್ಬೋದು. ಬ್ಯಾಂಕ್ ವಿತ್ಡ್ರಾವಲ್ ನೋಡ್ಬೋದು. ಬೆನಿಫಿಟ್ ಬ್ಯಾಂಕ್ ವಿತ್ಡ್ರಾವಲ್, ಬ್ಯಾಂಕ್ ವಿತ್ಡ್ರಾವಲ್ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಇರುತ್ತೆ ಇಂಟರ್ಫೇಸ್ ಓಪನ್ ಆಗುತ್ತೆ. ಮೊದಲನೇದಾಗಿ CP2 osmostrek.com ಸೇಸ್ ಮಿನಿಮಮ್ ರಿಕ್ವೆಸ್ಟ್ ಅಮೌಂಟ್ ಈಸ್ 500. 500 ರೂಪಾಯಿ ಒಳಗೆ ನಿಮ್ಗೆ ಯಾವುದೇ ಒಂದು ಅಮೌಂಟು ನಿಮಗೆ ಬ್ಯಾಂಕಿಗೆ ವಿತ್ಡ್ರಾ ಮಾಡೋದು ಸಾಧ್ಯವಾಗುವುದಿಲ್ಲ. ನೀವು 500 ರೂಪಾಯಿ ಇದ್ದರೆ ಮಾತ್ರ ವಿತ್ಡ್ರಾ ಮಾಡ್ಬೋದು. ಹಾಗೆ ಇಲ್ಲಿ ನಿಮ್ಗೆ ಶೋ ಮಾಡಿ ನಿಮ್ಮ ಅಕೌಂಟಲ್ಲಿ ಎಷ್ಟು ಹಣವಿದೆ ಅಂತ ನೋಡೋ, ಅಂದರೆ ನಿಮ್ಮ ಓಸ್ಮೋಸ್ ಟೆಕ್ನಾಲಜಿ ಅಕೌಂಟಲ್ಲಿ ಎಷ್ಟು ಹಣ ಇದೆ ಅಂತ ನಿಮ್ಗೆ ಶೋ ಮಾಡ್ತಾರೆ. ಮೇಲ್ ಅವೈಲೇಬಲ್ ಫಂಡ್ಸು, ಹಾಗೆ ಕೆಳಗಡೆ ಬಂದರೆ ವಿತ್ಡ್ರಾವಲ್ ಅಮೌಂಟ್, ನೀವು ಎಷ್ಟು ಹಣ ಅಂದರೆ ನನಗೀಗ 500 ರೂಪಾಯಿ ಮೇಲ್ಗಡೆ ಇದೆ ನಾವು ವಿತ್ಡ್ರಾ ಮಾಡೋದು, ಇಲ್ಲ ನಮಗೆ ಇಲ್ಲಿ 500 ಎಷ್ಟಂತ ಹಣ ವಿತ್ಡ್ರಾ ಮಾಡ್ತೀವಿ ಅಂತ ಇಲ್ಲಿ ಟೈಪ್ ಮಾಡಿ ನಾವು ಇಲ್ಲಿ ಸೆಂಡ್ OTPನ್ನು ಕಳೆದು ಕ್ಲಿಕ್ ಮಾಡಿದರೆ ನಮ್ಮ OTP ಕಾಪಿ ಮಾಡೋದ್ರಿಂದ ನಮ್ಮ ಹಣ ಅಕೌಂಟು ಹೋಗುತ್ತೆ. ಮ್ಯಾಕ್ಸಿಮಮ್ 24 hours ಅಕೌಂಟಿಗೆ ಹೋಗುತ್ತೆ, ಕೆಲವರಿಗೆ 2-3 hours ಕೂಡ ಬರುವ ಸಾಧ್ಯತೆ ಕೂಡ ಇದೆ. ಹಾಗೆ ಮುಂದಿನ ಫ್ಯೂಚರಿಗೆ ಹೋಗೋದಾದರೆ ವಾಲೆಂಟ್ ಅಂದರೆ ಇವಾಗ ವಾಲೆಂಟಲ್ಲಿ ಎಷ್ಟು ಹಣ ಇದೆ ಅಂತ ನೋಡ್ಬೋದು. ವಾಲೆಂಟಲ್ಲಿ ನಾವು ಯಾವಾಗೂ ನಮಗೆ ಬೇಕು ಇಲ್ಲ, ನಾವು ಏನಾದರೂ ನಮಗೆ ಅಕೌಂಟ್ ನಂಬರಲ್ಲಿ ಏನೋ ಸಮಸ್ಯೆ ಇದ್ದಲ್ಲಿ ಈ ಏನಾದರೂ ಸಮಸ್ಯೆ ಇದ್ದಲ್ಲಿ ನಮಗೆ ಕಂಪ್ಲೇಂಟ್ ಮಾಡ್ಬೋದು ಇದರಲ್ಲಿ. ಹಾಗೆ ನಿಮ್ಮ ಎಲ್ಲ ಕೆಲಸ ಮುಗಿದ ನಂತರ ಕೆಳಗಡೆ ಲಾಗೌಂಟ್ ಅಂತ ಕ್ಲಿಕ್ ಮಾಡಿ ನಿಮ್ಮ ಅಕೌಂಟನ್ನು ಲಾಗೌಟ್ ಮಾಡಿಕೊಳ್ಳಿ. ಹಾಗೆ ಇಷ್ಟೊಂದು ಫ್ಯೂಚರು ನಮ್ಮ ಓಸ್ಮೋಸ್ ಟೆಕ್ನಾಲಜಿ ವೆಬ್ಸೈಟಲ್ಲಿ ನೀವು ನೋಡ್ಬೋದು. ಇದು ಈ ವಿಡಿಯೋ ಯಾರಿಗೆ ಉಪಯುಕ್ತ ಆಗಿದೆ ಅಂತ ಹೇಳಿದ್ರೆ, ಹೊಸದಾಗಿ ಮೆಂಬರ್ ಆಗಿರೋದು ಅಂದರೆ ಹೊಸದಾಗಿ ಜಾಯ್ನ್ ಆದ ಓಸ್ಮೋಸ್ ಟೆಕ್ನಾಲಜಿಗೆ ಹೊಸದಾಗಿ ಜಾಯ್ನ್ ಆದ ಮೆಂಬರ್ಸ್ಗೆ ಇದು ತುಂಬ ಉಪಯೋಗ ಆಗುತ್ತೆ ಅಂತ ತಿಳ್ಕೊಡ್ತೀನಿ ಅನಿಸ್ತಿದ್ರೆ. ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಅನಿಸ್ತಿದ್ರೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ.